ಹರ್ಷಿತ ಕಾರ್ಪೋಪ್ಲರ್ ಚಾನೆಲ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ನಮ್ಮ ಸ್ಟೇಟಸ್ ಕರ್ನಾಟಕಕ್ಕೆ ಮೆಡಲ್ ತಂದು ಕೊಡುವ ಆಸೆ ದಿಲೀಪ್ ಹಣಬರ್ ಕೈಗಾ ರೋಲರ್ ಕೋಚ್. ಹಿಂಸಾತ್ಮಕ ರೀತಿಯಲ್ಲಿ ಜಾನುವಾರು ಸಾಗಾಟ ಮಾಡುತ್ತಿದ್ದವರ ಬಂಧನ. ಮಳಿಗೆಗಳ ಮರು ಹರಾಜು ವಿಚಾರ ಸಾಮಾನ್ಯ ಸಭೆಯಲ್ಲಿ ಮಾತಿನ ಚಕಮಕಿ. ಕಾರವಾರ ಮೂಲದ ಮಹಿಳೆಯೋರ್ವರಿಂದ ಕನ್ನಡ ಸಿನಿಮಾ ನಿರ್ಮಾಣ ನನ್ನ ಗುರಿ ವಾರಂಟ್. ತೋಗೂರಿನಿಂದ ಕಾರವಾರಕ್ಕೆ ಮೊದಲ ಬಾರಿ ಪ್ರಯಾಣ, ವಿದ್ಯುತ್ ಲೋಕೋದ ಸಂಚಾರ ಯಶಸ್ವಿ. ಶೆಟ್ಟಿ ಕಣ್ಣಿನ ಆಸ್ಪತ್ರೆಯಲ್ಲಿ ಉಚಿತ ಗ್ಲುಕೋಮಾ ತಪಾಸಣಾ ಶಿಬಿರ. ವಾರ್ತೆಗಳ ವಿವರ. ನಮ್ಮ ಸ್ಕೇಟರ್ಸ್ ಕರ್ನಾಟಕಕ್ಕೆ ಮೆಡಲ್ ತಂದು ಕೊಡುವ ಆಸೆ ದಿಲೀಪ್ ಹಣಬರ್ ಕೈಗಾ ರೋಲರ್ ಕೋಚ್. ಈ ವರ್ಷ ಸ್ಟೇಟ್ ಲೆವೆಲ್ನ ಸ್ಟ್ಯಾಟಿಂಗ್ನ ಆಯ್ಕೆ ಪ್ರಕ್ರಿಯೆ 31ನೇ ತಾರೀಕಿಗೆ ನಡೆಯಿತು. ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಯ ಎಲ್ಲಾ ಸ್ಕೇಟರ್ಸ್ ಭಾಗವಹಿಸಿ ಅದರಲ್ಲಿ 5 ಟೀಂ ಆಯ್ಕೆ ಮಾಡಲಾಗಿದೆ. ಆಯ್ಕೆ ಮಾಡಿದ 5 ಟೀಂನವರಿಗೆ 31ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೆ ಕ್ಯಾಂಪ್ ನಡೆಯಿತು. ಸ್ಕೇಟರ್ಸ್ ಹುಡುಗರು 10 ದಿನಗಳವರೆಗೆ ಸತತ ಪ್ರಯತ್ನ ಮಾಡಿ ಒಂದು ಟೀಂ ತಯಾರಿಸಿದ್ದಾರೆ. ಕರ್ನಾಟಕದ ಎಲ್ಲ ಕೋಚಸ್ ಒಳ್ಳೆ ಪ್ರಾಕ್ಟೀಸ್ ಅನ್ನು ಕೊಟ್ಟಿದ್ದಾರೆ. 31ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೆ ಚಂಡೀಗಢದಲ್ಲಿ ನ್ಯಾಷನಲ್ ಲೆವೆಲ್ ಟೂರ್ನಮೆಂಟ್ ನಡೆಯುತ್ತೆ ಹಾಗೂ ನಮ್ಮ ಸ್ಕೇಟರ್ಸ್ ಕರ್ನಾಟಕ ಟೀಮ್ಗೆ ರೀಪ್ರೆಸೆಂಟ್ ಮಾಡಿ ಕರ್ನಾಟಕಕ್ಕೆ ಮೆಡಲ್ ತಂದು ಕೊಡ್ತಾರೆ ಎಂಬ ಆಸೆ ಇದೆ ಎಂದು ದಿಲೀಪ್ ಹಣಬರ್ ಕೈಗಾ ರೋಲರ್ ಅಕಾಡೆಮಿ ಕೋಚ್ ಇವರು ಹೇಳಿದ್ದಾರೆ. ಹಿಂಸಾತ್ಮಕ ರೀತಿಯಲ್ಲಿ ಜಾನುವಾರು ಸಾಗಾಟ ಮಾಡುತ್ತಿದ್ದವರ ಬಂಧನ. ದಾಖಲೆ ಇಲ್ಲದೆ ಹಿಂಸಾತ್ಮಕ ರೀತಿಯಲ್ಲಿ ಜಾನುವಾರುಗಳನ್ನು ಕಸಾಯಿಖಾನೆಗೆ ಸಾಗಾಟ ಮಾಡುತ್ತಿದ್ದವರನ್ನು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಪೊಲೀಸರು ಬಂಧಿಸಿದ್ದಾರೆ. ಹಾನಗಲ್ ತಾಲೂಕಿನ ಹೇರೂರು ಗ್ರಾಮದ ದಯಾನಂದ್, ರವಿ ಮುತ್ತಳ್ಳಿ ಹಾಗೂ ಬಸವರಾಜ್ ಹಿರೇಮಠ್ ಬಂಧಿತ ಆರೋಪಿಗಳಾಗಿದ್ದಾರೆ. ಆರೋಪಿಗಳಿಂದ ಅಂದಾಜು 8,000 ಮೌಲ್ಯದ 5 ಜರ್ಸಿ ಗಂಡು ಕರುಗಳು ಹಾಗೂ ಕೃತ್ಯಕ್ಕೆ ಬಳಸಲಾದ ವಾಹನವನ್ನು ವಶಕ್ಕೆ ಪಡೆಯಲಾಗಿದ್ದು ಶಿರಸಿ ಮಾರುಕಟ್ಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಳಿಗೆಗಳ ಮರು ಹರಾಜು ವಿಚಾರ ಸಾಮಾನ್ಯ ಸಭೆಯಲ್ಲಿ ಮಾತಿನ ಚಕಮಕಿ. ಕಾರವಾರ ಮೀನು ಮಾರುಕಟ್ಟೆ ಕಟ್ಟಡದ ಮಳಿಗೆಗಳ ಮರು ಹರಾಜಿನ ವಿಚಾರವಾಗಿ ನಗರಸಭೆಯ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಪೌರಾಯುಕ್ತ ಆರ್ಪಿ ನಾಯ್ಕ್ ಹಾಗೂ ವಿಪಕ್ಷದ ಸದಸ್ಯರ ನಡುವೆ ನಗರಸಭೆಯ ಮಾಸಿಕ ಸಾಮಾನ್ಯ ಸಭೆಯಲ್ಲಿ ಮಾತಿನ ಚಕಮಕಿ ನಡೆಯಿತು. ಮೀನು ಮಾರುಕಟ್ಟೆ ಕಟ್ಟಡವನ್ನು ಮರು ಹರಾಜು ಮಾಡುತ್ತಿರುವ ವಿಚಾರ ನಗರಸಭೆ ಸದಸ್ಯರಿಗೆ ತಿಳಿದೇ ಇಲ್ಲ. ಮರು ಹರಾಜಿನಿಂದ ನಗರಸಭೆಗೆ ನಷ್ಟವಾಗಿದೆ. ಪೌರಾಯುಕ್ತ ಆರ್ಪಿ ನಾಯ್ಕ್ ನಗರಸಭೆ ಸದಸ್ಯರಿಗೆ ತಿಳಿಸದೆ ಹಲವು ಕಾಮಗಾರಿಗಳನ್ನು ಕೈಗೊಂಡು ನಂತರ ಅನುಮೋದನೆ ಪಡೆಯುತ್ತಿದ್ದಾರೆ. ಅವರು ನಗರಸಭೆಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಸದಸ್ಯ ಸಂದೀಪ್ ತಳಿಕರ್ ದೂರಿದರು. ಕಾಂಗ್ರೆಸ್ ಸದಸ್ಯರಾದ ಗಣಪತಿ ನಾಯ್ಕ್, ಮಕ್ಬುಲ್ ಶೇಖ್, ಮುನ್ನಾ ರೇವಂಡಿಕರ್, ಮೋಹನ್ ನಾಯ್ಕ್ ಅದಕ್ಕೆ ದನಿಗೂಡಿಸಿದರು. ಸ್ಪಷ್ಟನೆ ನೀಡಿದ ಆರ್ಪಿ ನಾಯ್ಕ್, ಮಳಿಗೆಗಳ ಹರಾಜಿಗೆ ಈ ಹಿಂದಿನ ಸಭೆಯಲ್ಲಿ ಅನುಮತಿ ಪಡೆಯಲಾಗಿತ್ತು. ನಗರಸಭೆಗೆ ಅನ್ಯಾಯವಾಗುವಂತ ಯಾವುದೇ ಕಾರ್ಯ ಮಾಡಿಲ್ಲ. ಎಲ್ಲ ಸದಸ್ಯರು ಹಾಗೆ ಹೇಳುವುದಾದಲ್ಲಿ ನಾನು ಪೌರಾಯುಕ್ತ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತೇನೆ ಎಂದು ಸವಾಲು ಹಾಕಿದರು. ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಮಾತನಾಡಿ, ಯಾವುದೇ ಅನ್ಯಾಯದ ಕೆಲಸ ಮಾಡಿಲ್ಲ, ಹಾಗೆ ಮಾಡಿದ್ದನ್ನು ತೋರಿಸಿದರೆ ರಾಜೀನಾಮೆ ನೀಡುತ್ತೇನೆ ಎಂದರು. ಸಭೆಯಲ್ಲಿ ಒಂದು ಹಂತದಲ್ಲಿ ಆರೋಪ ಪ್ರತ್ಯಾರೋಪ ವಿಪರೀತಕ್ಕೆ ಹೋಗಿ ಕಾಂಗ್ರೆಸ್ ಸದಸ್ಯ ಸಂದೀಪ್ ತಳೇಕರ್ ಹಾಗೂ ಮೋಹನ್ ನಾಯ್ಕ್ ಸಭೆ ಮುಗಿಯುವ 1/2 ಗಂಟೆಗೂ ಮುನ್ನ ಸಭಾತ್ಯಾಗ ಮಾಡಿದರು. ಕಾರವಾರ ಮೂಲದ ಮಹಿಳೆಯೋರ್ವರಿಂದ ನನ್ನ ಗುರಿ ವಾರಂಟ್ ಕನ್ನಡ ಸಿನಿಮಾ ನಿರ್ಮಾಣ.
ಮುಂಬೈನಲ್ಲಿ ನೆಲೆಸಿದ್ದರೂ ಸಹ ತಮ್ಮ ಭಾಷೆಯ ಮೇಲಿನ ಅಭಿಮಾನದಿಂದ ಕಾರವಾರ ಮೂಲದ ಮಹಿಳೆಯೋರ್ವರು ಕನ್ನಡ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಮೂಲತಃ ಕಾರವಾರದ ಮಾಜಾಡಿ ಗ್ರಾಮದವರಾದ ಮನೀಷಾ ವೆಂಗಡ್ಕರ್ ಎನ್ನುವರು ನನ್ನ ಗುರಿ ವಾರಂಟ್ ಎನ್ನುವ ಚಿತ್ರದ ಕತೆ ಚಿತ್ರಕಥೆ ರಚಿಸಿ ನಿರ್ಮಾಣ ಮಾಡಿದ್ದಾರೆ. ಜೆಕೆ ಖ್ಯಾತಿಯ ಕನ್ನಡದ ಪ್ರತಿಭಾನತ್ವ ನಟ ಜಯಂತ್ ಕಾರ್ತಿಕ್ ಚಿತ್ರದಲ್ಲಿ ನಾಯಕನಾಗಿ ಅಭಿನಯಿಸಿದ್ದು ಮನೀಷಾ ವೆಂಗಡ್ಕರ್ ಅವರೇ ನಾಯಕಿಯಾಗಿ ಪಾತ್ರವನ್ನ ನಿಭಾಯಿಸಿದ್ದಾರೆ. ಎಸ್ ಕೆ ನಾಗೇಂದ್ರ ಅರಸ್ ಅವರು ಸಂಕಲನ ಹಾಗೂ ನಿರ್ದೇಶನವನ್ನ ಮಾಡಿದ್ದು ಇದೇ 26ರಂದು ಚಿತ್ರ ಸುಮಾರು 50 ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಳ್ಳಲಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಕಥಾಹಂದರವನ್ನು ಹೊಂದಿರುವ ವಾರೆನ್ ಚಿತ್ರದ ಬಹುಭಾಗ ಬೆಂಗಳೂರಿನ ಸುತ್ತಮುತ್ತ ಶೂಟಿಂಗ್ ಮಾಡಲಾಗಿದ್ದು ಚಿತ್ರದ ಪ್ರಮುಖ ಚಿತ್ರೀಕರಣವನ್ನ ಬ್ಯಾಂಕಾಕ್ನಲ್ಲಿ ಮಾಡಲಾಗಿದೆ. ಹಿಂದಿನಿಂದಲೂ ಸಿನಿಮಾಗಳಲ್ಲಿ ನಟಿಸಬೇಕು ಎನ್ನುವ ಆಸೆ ಇದ್ದು ತಾನೇ ಖುದ್ದು ಚಿತ್ರವನ್ನ ನಿರ್ಮಾಣ ಮಾಡುವ ಮೂಲಕ ಆಸೆಯನ್ನ ಈಡೇರಿಸಿಕೊಂಡಿದ್ದು ಎಲ್ಲರೂ ಚಿತ್ರವನ್ನ ವೀಕ್ಷಿಸುವ ಮೂಲಕ ಪ್ರೋತ್ಸಾಹಿಸಿ ಅಂತ ನಟಿ ನಿರ್ಮಾಪಕಿ ಮನೀಷಾ ಮನವಿ ಮಾಡಿದ್ದಾರೆ. ತೋಕೂರಿನಿಂದ ಕಾರವಾರಕ್ಕೆ ಮೊದಲ ಬಾರಿ ಪ್ರಯಾಣ, ವಿದ್ಯುತ್ ಲೋಗೋದ ಸಂಚಾರ ಯಶಸ್ವಿ. ಕಾರವಾರ ಕೊಂಕಣ ರೈಲು ಮಾರ್ಗದ ವಿದ್ಯುದೀಕರಣ ಕಾರ್ಯ ರಾಜ್ಯದಲ್ಲಿ ಪೂರ್ಣಗೊಂಡಿದೆ. ತೋಕೂರಿನಿಂದ ಕಾರವಾರದವರೆಗೆ ಮೊದಲ ಬಾರಿ ನಡೆಸಿದ ವಿದ್ಯುತ್ ಚಾಲಿತ ಲೋಕೋದ ಪರೀಕ್ಷಾರ್ಥ ಸಂಚಾರ ಯಶಸ್ವಿಯಾಗಿದೆ. ದಕ್ಷಿಣ ಕನ್ನಡ ತೋಕೂರಿನಿಂದ ಉಡುಪಿ ಜಿಲ್ಲೆಯ ಬೀಜೂರುವರೆಗೆ ಸುಮಾರು 105 ಕಿಲೋಮೀಟರ್ ಮಾರ್ಗದ ವಿದ್ಯುದೀಕರಣ ಕಾಮಗಾರಿ ಈಗಾಗಲೇ ಪೂರ್ಣಗೊಂಡಿದೆ. ಉತ್ತರ ಕನ್ನಡದಲ್ಲೂ ವಿದ್ಯುದೀಕರಣ ಸಂಪೂರ್ಣವಾಗಿದ್ದು ಮಾರ್ಚ್ 7ರಂದು ಕೊಂಕಣ ರೈಲ್ವೆಯು ಲೋಕೋದ ಪರೀಕ್ಷಾರ್ಥ ಸಂಚಾರ ಹಮ್ಮಿಕೊಂಡಿತ್ತು. ಗರಿಷ್ಠ 110 ಕಿಲೋಮೀಟರ್ ವೇಗದಲ್ಲೂ ಯಾವುದೇ ತಾಂತ್ರಿಕ ಸಮಸ್ಯೆ ಇಲ್ಲದೆ ಸಂಚರಿಸಿದೆ. ಇದು ನಿಗಮದ ಅಧಿಕಾರಿಗಳ ಮತ್ತು ಪ್ರಯಾಣಿಕರ ಸಂತಸಕ್ಕೆ ಕಾರಣವಾಗಿದೆ. ಕೊಂಕಣ ರೈಲ್ವೆ ಮಾರ್ಗವು ಒಟ್ಟು 756 ಕಿಲೋಮೀಟರ್ ಉದ್ದವಿದ್ದು ಮಹಾರಾಷ್ಟ್ರದ ರೋಹಾದಿಂದ ಮಂಗಳೂರು ಸಮೀಪದ ತೋಕೂರಿನವರೆಗೆ ಚಾಚಿಕೊಂಡಿದೆ. ಈ ಮಾರ್ಗವನ್ನು 1100 ಕೋಟಿ ವೆಚ್ಚದಲ್ಲಿ ವಿದ್ಯುದೀಕರಣ ಮಾಡಲಾಗುತ್ತಿದೆ. ಇದು ಪೂರ್ಣಗೊಂಡ ಬಳಿಕ ಪಶ್ಚಿಮ ಕರಾವಳಿಯಲ್ಲಿ ಡೀಸೆಲ್ ಚಾಲಿತ ಲೋಕೋಗಳ ಸದ್ದು ಮರೆಯಾಗಲಿದೆ. ಈ ವರ್ಷ ಡಿಸೆಂಬರ್ಗೂ ಮೊದಲೇ ವಿದ್ಯುತ್ ಚಾಲಿತ ರೈಲುಗಳ ಸಂಚಾರ ಈ ಮಾರ್ಗದಲ್ಲಿ ಆರಂಭವಾಗುವ ನಿರೀಕ್ಷೆ ಇದೆ. ಕಾರವಾರದ ಶೆಟ್ಟಿಕಣ್ಣಿನ ಆಸ್ಪತ್ರೆಯಲ್ಲಿ ಉಚಿತ ಗ್ಲುಕೋಮಾ ತಪಾಸಣಾ ಶಿಬಿರ. ಕಾರವಾರ ಗ್ಲುಕೋಮಾ ಹೊಂದಿರುವ ಪ್ರಥಮ ತಳಿಯ ಸಂಬಂಧಿಕರಿಗೆ ಉಚಿತ ಗ್ಲುಕೋಮಾ ತಪಾಸಣೆಯನ್ನು 11 ಮಾರ್ಚ್ನಿಂದ 18 ಮಾರ್ಚ್ವರೆಗೆ ಶೆಟ್ಟಿಕಣ್ಣಿನ ಆಸ್ಪತ್ರೆಯಲ್ಲಿ ಉಚಿತ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ತಪಾಸಣೆ ಮಾಡಿಸುವವರು ಮೊದಲು ನೋಂದಣಿ ಮಾಡಿಸುವುದು ಕಡ್ಡಾಯವಾಗಿದ್ದು ಕೆಳಗೆ ಕೊಟ್ಟಿರುವ ಸ್ಥಳಕ್ಕೆ ತೆರಳಿ ಇಲ್ಲವೇ ದೂರವಾಣಿ ಮೂಲಕ ಸಂಪರ್ಕಿಸಿ ನೋಂದಣಿ ಮಾಡಿಸಬಹುದು. ಕಾರವಾರದ ಗ್ರೀನ್ ಸ್ಟ್ರೀಟ್ ನಲ್ಲಿರುವ ಆಸ್ಪತ್ರೆಯನ್ನು ಸಂಪರ್ಕಿಸುವವರು ದೂರವಾಣಿ 08382227110 ಹಾಗೂ ಮೊಬೈಲ್ ನಂಬರ್ 9448901872. ಇನ್ನು ಅಂಕೋಲಾ ಹಾಗೂ ಗೋವಾದಲ್ಲಿ ಸಹ ಉಚಿತ ತಪಾಸಣೆ ಶಿಬಿರ ಆಯೋಜನೆ ಮಾಡಿದ್ದು ಮುಂಗಡವಾಗಿ ನೋಂದಣಿ ಮಾಡಿಸುವವರಿಗೆ ಆದ್ಯತೆ ನೀಡಲಾಗುತ್ತದೆ. ಅಂಕೋಲಾ, ಡಾಕ್ಟರ್ ಕಮಲ್ ಮೆಡಿಕಲ್ ಹಾಸ್ಪಿಟಲ್ ಕಂಪೌಂಡ್, ಸುಂದರ್ ನಾರಾಯಣ್ ಟೆಂಪಲ್ ರೋಡ್, ಅಂಕೋಲಾ. ದೂರವಾಣಿ 08388230300, ಮೊಬೈಲ್ ನಂಬರ್ 6362114806 ಹಾಗೂ ಗೋವಾದಲ್ಲಿ ಮನೋರಾಜ್ ದಿವಾ ಬಿಲ್ಡಿಂಗ್, ಚೌಡಿ ವಿಲೇಜ್, ಕಾಣ್ಕೋಣ್ ಗೋವಾ. ದೂರವಾಣಿ 08322644057, ಮೊಬೈಲ್ ನಂಬರ್ 9113035881 ಸಂಪರ್ಕಿಸಬಹುದು. ಇನ್ನು ಮತ್ತಷ್ಟು ಸುದ್ದಿಗಾಗಿ ಕಾರವಾರ ಪ್ಲಸ್ ವೀಕ್ಷಿಸಿ. ನೀವು ಯೂಟ್ಯೂಬ್ ಅಲ್ಲಿ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಫೇಸ್ಬುಕ್ ಪೇಜ್ ಅಲ್ಲಿ ನೋಡ್ತಿದ್ದೀರಿ, ಫಾಲೋ ಮಾಡಿ. ಧನ್ಯವಾದಗಳು.